ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್‌ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ಫ್ಲೂ ಅಂತ ಏನ್ ಕರಿತೀವಿ ಅಂದ್ರೆ ನೆಗಡಿ, ಕೆಮ್ಮು, ಗಂಟ್ಲು ನೋವು ಅಥವಾ ಜ್ವರ ಬಂದಾಗ ಹೋಪೊನೊಪೊನೊನ ಹೇಗ್ ಮಾಡೋದು ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಬಗ್ಗೆ ಸಣ್ಣದೊಂದು ಪರಿಚಯ. ನನ್ನ ಹೆಸರು ರಜನಿ. ನಾನು ಹೋಪೊನೊಪೊನೊ ಮತ್ತೆ EFT ಹೀಲರ್ ಮತ್ತೆ ಲಾ ಆಫ್ ಅಟ್ರಾಕ್ಷನ್ ಕೋಚ್. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್‌ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕನ್ ಅನ್ನ ಒತ್ತಿದ್ರೆ ನಾನು ಯಾವಾಗ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮೇ ಬಿ ಈ ವಿಡಿಯೋ ಅವ್ರಿಗೂ ಕೂಡ ಯೂಸ್ಫುಲ್ ಆಗಬಹುದು. ಒಂದು ಡಿಸ್ಕ್ಲೈಮರ್ ನನ್ನ ಕಡೆಯಿಂದ ಏನಂದ್ರೆ, ನೀವೇನಾದ್ರೂ ಈಗ ಆಗ್ಲೇ ನೆಗಡಿ, ಕೆಮ್ಮು ಅಥವಾ ಗಂಟಲು ನೋವು ಅಥವಾ ಜ್ವರ ಅಂತ ಏನಾದ್ರೂ ಮೆಡಿಸಿನ್ಸ್ ತಗೊಳ್ತಾ ಇದ್ರೆ ಅದನ್ನ ನೀವು ಸ್ಟಾಪ್ ಮಾಡೋ ಹಾಗಿಲ್ಲ. ಅದ್ರ ಜೊತೆಗೆ ಹೋಪೊನೊಪೊನೊ ಮಾಡ್ಬೇಕಾಗತ್ತೆ. ಬರೀ ಹೋಪೊನೊಪೊನೊ ಮಾಡೋದ್ರಿಂದ ಇದೆಲ್ಲಾನು ವಾಸಿ ಆಗತ್ತೆ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಮೊದಲಿಗೆ ನಾವು ಇನ್ನೊಬ್ರಿಗೆ ಹೇಗೆ ಹೋಪೊನೊಪೊನೊ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದು 2 ಸ್ಟೆಪ್ ಪ್ರಾಸೆಸ್. ಸ್ಟೆಪ್ 1 ಇಂಟೆನ್ಷನ್ ಅನ್ನ ಸೆಟ್ ಮಾಡೋದು ಮತ್ತೆ ಸ್ಟೆಪ್ 2 ಹೋಪೊನೊಪೊನೊ ಸಾಲುಗಳನ್ನ ಚಾಂಟ್ ಮಾಡೋದು. ಸ್ಟೆಪ್ 1 ಮತ್ತೆ ಸ್ಟೆಪ್ 2 ಎರಡನ್ನೂ ಒಂದು ಎಕ್ಸಾಂಪಲ್ ಕೊಟ್ಟು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇಂಟೆನ್ಷನ್ ಸೆಟ್ ಮಾಡೋದಕ್ಕೆ ಡಿಯರ್ ಯೂನಿವರ್ಸ್ ಅಥವಾ ಡಿಯರ್ ಗಾಡ್, ನಾನಿವಾಗ ಆರ್ನಾಗೆ ಇರುವಂತ ನೆಗಡಿ ನಿವಾರಣೆ ಆಗೋದಕ್ಕಾಗಿ ಹೋಪೊನೊಪೊನೊ ಸಾಲುಗಳನ್ನ 108 ಸರಿ ಚಾಂಟ್ ಮಾಡ್ತಾ ಇದ್ದೀನಿ. ಸ್ಟೆಪ್ 2 ಇಂಟೆನ್ಷನ್ ಹೇಳಿದ್ಮೇಲೆ ಐ ಆಮ್ ಸಾರಿ, ಪ್ಲೀಸ್ ಫಾರ್ಗಿವ್ ಮೀ, ಥ್ಯಾಂಕ್ ಯು, ಐ ಲವ್ ಯು ಅಂತ 108 ಟೈಮ್ಸ್ ಅಂದ್ರೆ 108 ಸರಿ ಚಾಂಟ್ ಮಾಡಬೇಕು. ಸೊ ಇನ್ನೊಬ್ರಿಗೆ ಹೇಗೆ ಹೋಪೊನೊಪೊನೊ ಮಾಡೋದು ಅಂತ ತಿಳ್ಕೊಂಡ್ವಿ. ಈಗ ನಮಗೆ ಏನಾದ್ರೂ ಕೆಮ್ಮು, ನೆಗಡಿ, ಗಂಟ್ಲು ನೋವು ಅಥವಾ ಜ್ವರ ಇತ್ತು ಅಂದ್ರೆ ಹೇಗೆ ಹೋಪೊನೊಪೊನೊ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅದಕ್ಕೆ ಸಪ್ರೇಟ್ ಆಗಿ ಮಾಡಿದೀನಿ. ಅಂದ್ರೆ ನೆಗಡಿ ಆದಾಗ ಸಪ್ರೇಟು, ಗಂಟ್ಲು ನೋವಿಗೆ ಸಪ್ರೇಟು ಅಂಡ್ ಜ್ವರಕ್ಕೆ ಸಪ್ರೇಟ್ ಹೇಳಿದೀನಿ. ಸೊ ನಿಮಗೆ ಕೆಮ್ಮಿತ್ತು ಅನ್ನೋದಾದ್ರೆ ನೆಗಡಿ ಮತ್ತೆ ಗಂಟಲು ನೋವು ಎರಡಕ್ಕೂ ಏನ್ ಸಾಲುಗಳಿದೆ ಅದನ್ನ ನೀವು ಒಟ್ಟಿಗೆ ಹೇಳಿ. ಫಸ್ಟ್ ನೆಗಡಿಗೆ ಹೇಳಿ, ಅದಾದ್ಮೇಲೆ ಗಂಟ್ಲು ನೋವಿಗೆ ಹೇಳಿ. ದಟ್ ಈಸ್ ಗುಡ್ ಎನಫ್ ಫಾರ್ ಕಾಫ್. ಐ ನೋ ಕೆಮ್ಮು ಅಥವಾ ನೆಗಡಿ ಅಥವಾ ಗಂಟ್ಲು ನೋವಿದ್ದಾಗ ವಾಯ್ಸ್ ಬರೋದೇ ತುಂಬಾ ಕಷ್ಟ ಆಗಿರುತ್ತೆ. ಸೊ ಅಂತ ಟೈಮಲ್ಲಿ ನೀವು ಮನ್ಸ್ನಲ್ಲೇ ಹೇಳ್ಕೊಂಡ್ರು ಇದು ರಿಸಲ್ಟ್ ಅನ್ನ ಕೊಡುತ್ತೆ.